ಇನ್ನ ಮಗ್ಗಲಿಗೆ ಬಾ. ಅವನಿನ್ನ ಎದ್ದವನೇ? ಮೂರ್ನಾಲ್ಕು ದಿನದಿಂದ ನಿನ್ ತಂಟಗೇನಾದ್ರೂ ಬಂದಿದ್ನ? ಅದಕ್ಕೆ ಉಸಿರ ಮಾಡೋದೆ. ಏ ಇರ್ರಿ, ಅವನಿನ್ನೂ ಎದ್ದವನೆ. ನನ್ನ ತಮ್ಮನೂ ಎದ್ದವನೆ. ನಿಮ್ಮ ತಮ್ಮನಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ. ಅವನ ಮನೇಲೂ ಇನ್ನೂ ಲೈಟ್ ಉರಿತಾದೆ. ಆ ಕಡೆ ತಿರ್ಕೊಂಡು ಮಲ್ಕೊಳ್ಳಿ. ಮಗ, ಇನ್ನೂ ಎದ್ದಿದ್ಯಾ? ಮಲ್ಗು ಮಲ್ಗು, ಗೊತ್ತಾಯ್ತು ಕಣ. ಒಂದೆರಡು ನಿಮಿಷ ಸುಮ್ಕಿರಿ, ಮುನ್ಕಾಡೋದ್ರಿಂದನೇ ಗೊತ್ತಾಗತ್ತೆ ಅವ್ನಿಗೆ. ಕಂದ ಅಯ್ಯ, ಇದ್ಯಾಕ್ಲ ಉಣ್ಣು ಅಂದ್ರೆ ಬೇಡ ಅಂತ ಹಂಗೆ ಮನ್ಗಿದ್ಯಾ? ಉಪ್ನೆಸರು ಸಾರು ಒಂದ್ ಮುದ್ದೆ ಉಣ್ಣಕ್ಕಿಲ್ವಾ? ಚೆನ್ನಾಗೈತೆ. ಹಸಿವಿಲ್ಲ ಅಂತ ಹೇಳಿದ್ನಲ್ಲ, ಅದ್ ಯಾಕೆ ಸಲ ಬಂದು ತಲೆ ತಿಂತೀಯಮ್ಮ? ಲೇ ಇವಳ, ಅವನೇನ್ ಸಣ್ಣ ಮಗುನ, ಹಸುವಾದ್ರೆ ಅವನೇ ಹಾಕೊಂಡು ಉಣ್ತಾನೆ. ನೀನ್ ಬಾ. ಉಣ್ಣಕ್ ಯಾರು ಬಂದನ ಮಾಡೋರು? ಹೋಗ್ ಬಂದ್ಯಾ? ಏನಂತೆ ಅವನ್ ಗೋಳು ಏನಂತೆ? ಯಾಕೋ ಮಗ ಬೇಸರ ಮಾಡ್ಕೊಂಡವನೇ. ಅವನದೇನ್ ಹಚ್ಕೊಂಡವನೋ ಮನ್ಸ್ಗೆ. ಸರಿ, ಇನ್ನ ಮಗ್ಗಲಿಗೆ ಬಾ. ಅವನಿನ್ನ ಎತ್ತವನೇ? ಮೂರ್ನಾಲ್ಕು ದಿನದಿಂದ ನಿನ್ ತಂಟಗೇನಾದ್ರೂ ಬಂದಿದ್ನ? ಅದಕ್ಕೆ ಉಸಿರ ಮಾಡೋದೆ. ಏ ಇರ್ರಿ, ಅವನಿನ್ನೂ ಎದ್ದವನೆ. ನನ್ನ ತಮ್ಮನೂ ಎದ್ದವನೆ. ನಿಮ್ಮ ತಮ್ಮನಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ. ಅವನ ಮನೇಲೂ ಇನ್ನೂ ಲೈಟ್ ಉರಿತಾದೆ. ಆ ಕಡೆ ತಿರ್ಕೊಂಡು ಮಲ್ಕೊಳ್ಳಿ. ಮಗ, ಇನ್ನೂ ಎದ್ದಿದ್ಯಾ? ಮಲ್ಗು ಮಲ್ಗು, ಗೊತ್ತಾಯ್ತು ಕಣ. ಒಂದೆರಡು ನಿಮಿಷ ಸುಮ್ಕಿರಿ, ಮುನ್ಕಾಡೋದ್ರಿಂದನೇ ಗೊತ್ತಾಗತ್ತೆ ಅವ್ನಿಗೆ. ಕಂದ, ಏನಪ್ಪ ಎಚ್ಚರವಾಗಿದ್ಯಾ? ಮಲ್ಕೊಳಪ್ಪ. ಬೆಳೆಯೋ ವಯಸ್ಸಲ್ಲಿ ಹಿಂಗೆಲ್ಲ ನಿದ್ದೆ ಕೆಡಬಾರ್ದು ಕಣ. ಆಮೇಲೆ ನಿದ್ದೆ ಬರೋಕ್ಕಿಲ್ಲ ವಯಸ್ಸಾದ್ಮೇಲೆ. ಮಗ ಮಗ, ಏನಪ್ಪ ನೆಮ್ಮದಿಯಾಗಿ ಮಲ್ಗೋದಿಕ್ಕೂ ಬಿಡಲ್ಲ. ಮಗ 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 ಅನ್ಕೊಂಡು ತಲೆ ಚಿಟ್ಟಿಡಿಸ್ತಾ ಇದೆಯಾ? ಏನಾದರೂ ಮಾಡ್ಕೊಂಡು ಹಾಳಾಗೋಗಿ. ಏ ಅವನ್ ಆಚೆ ಹೋದ ಅನ್ಸುತ್ತೆ. ಈ ಸರ್ ಹೋದ್ನಲ್ಲಿ ಅವ್ನು ಬರೋಷ್ಟೊಳಗೆ ಸರ್ ಮಾಡ್ಕೊಂಡು. ಅದು ಸರಿ, ಏನ್ ಮಾಡೋದು, ವಯಸ್ಸು ಹೆಂಗೆಂಗೋ ಆಡಿಸ್ತದೆ. ವಯಸ್ಸು ತೋಪಲ್ ತುಪ್ಪ ಹುಡುಕ್ತದೆ, ಚಪಲ ಚಂಚಲ ಮಾಡಿಸ್ತದೆ. ಕಾವು ಕಮ್ಮಿ ಆಗೋ ಗಂಟ ಇದ್ದಿದ್ದೆ. ಏನೇ ಆದ್ರೂ ಒಂಚೂರು ತಡ್ಕೊಳ್ದೆ ಹಿಂಗೆಲ್ಲ ಅವಾಂತರ ಮಾಡ್ಕೋಬಿಟ್ಟ. ವಯಸ್ಸಲ್ಲ ನಾನೇನು ಹೊಸಿ ಆಟಾಡಿದ್ನ ಬಿಡಿ. ಬೇಗ ಒಂದ್ಸಲ ತಂತಿ ಬೇಲಿ ಆಹಾರ ಹಾಕೋಗಿ ಪಂಚಮಿ ಹರಿದೋಗಿತ್ತು. ನಾನು ಹಿಂಗೆಯ ಎಷ್ಟೇ ಕತ್ಲೆ ಇರ್ಲಿ, ಸಣ್ಣ ಸೂಜಿ ನರ ಇರ್ಲಿ, ದೊಡ್ಡ ದಬ್ಳ ನರ ಇರ್ಲಿ, ಸಲೀಸಾಗ್ ಪೋಡಿಸ್ಬಿಡ್ತಿದ್ದೆ ದಾರ್ವಾ. ಇವರು ಏನ್ ಕಮ್ಮಿ ಇಲ್ಲ ಬಿಡಿ, ವಾರದಲ್ಲಿ ಒಂದ್ ಡಜನ್ ಬಳೆನಾರ ಹೊಡೆದಾಕ್ತಾರೆ. ನಾವ್ಗಳೇ ಹಿಂಗೆ, ಇನ್ ನಮ್ಮ ಮಕ್ಳು ನಮ್ಮಂಗೆ ಅಲ್ವೇ. ಇದು ಇಂತ ಈಸಿಯಾ ನೀವು ಸಲೀಸಾಗಿ ಹೇಳ್ತಾ ಇದ್ದೀರಾ? ನನಗ್ ನಾಚಿಕೆ ಆಯ್ತದಪ್ಪ. ಅಯ್ಯೋ, ಇದ್ರೊಳಗ್ ನಾಚಿಕೆ ಏನ್ ಬಂತು? ನಾವ್ ನೋಡ್ದೇ ಇರೋದೆ ಮಾಡ್ದೇ ಇರೋದೆ. ಬೀಗ್ರೆ, ನಿಮ್ ಪಂಪ್ಸೆಟ್ ಅಲ್ಲಿ ಇನ್ನೂ ನೀರ್ ಬರ್ತದ? ಮೋಟರ್ ಹಳೇದಾಯ್ತಾ ಆಯ್ತಾ, ಬತ್ತ ಬತ್ತ ನೀರ್ ಬತ್ತ ಹೋಯ್ತದೆ. ಒಸಿ ಎತ್ತೆತ್ತಿ ದಬಾಯಿಸಿದ್ರೆ ತೊಟ್ಟ ತೊಟ್ಟ ಅಂತ ನೀರ್ ಬತ್ತದೆ. ನಮಸ್ಕಾರ. ಒಳ್ಳೇದಾಗಲಿ ಒಳ್ಳೇದಾಗಲಿ. ಏನ ಕೆಂಚ, ಬೀಗ್ರನ್ ಕರ್ಕೊಂಡು ಒಟ್ಟಿಗೆ ಬಂದ್ಬಿಟ್ಟಿದ್ಯಾ? ನಿಮಗ್ ಗೊತ್ತಿಲ್ದಿರೋದು ಏನದ ಸ್ವಾಮಿಗಳೇ, ನಮ್ಮ ಆನಂದ ಫ್ರೆಂಡರ್ನ ಬಿಟ್ಟಿರಲಾರ್ದೆ ಸರ್ ಹೊತ್ತಲ್ಲಿ ಊರ್ ಹೋಗಿ ಎಡವಟ್ ಮಾಡ್ಕೊಂಡ್ಬಿಟ್ಟವನ್. ಪಾಪ ಹೊಸ್ದಾಗ ಮದ್ವೆ ಆಗವ್ರೆ, ಮದ್ವೆ ಆಗಿ ಮೂರ್ ದಿನಕ್ಕೆ ಅವ್ರ ಹೆಂಡತಿ ತವ್ರ ಮನೆಗೆ ಬಂದ್ಬಿಟ್ಟವ್ರೆ. ಆಸೆ ಕನಸು ತಡ್ಕೊಳ್ಲಾರ್ದೆ ಮಧ್ಯರಾತ್ರಿ ನಿದ್ದೆ ಮಾಡದೆ ನಿಮ್ಮ ಅಳಿಯ ಎದ್ ಬಂದವನ್ ನೋಡಿ. ನಿಮ್ ಬಾಧೆ ಏನು ಅಂತ ನಮಗೂ ಅರ್ಥ ಆಗುತ್ತೆ ಅಳಿಯಂದ್ರೆ. ನಾನು ನಿಮ್ಮ ವಯಸ್ಸು ದಾಟೆ ಬಂದಿರೋದು, ಏನ್ ಮಾಡ್ತೀರಾ ಅಂದ್ಕೊಳ್ಳೋದೇ ಒಂದು, ಆಗದೇ ಒಂದು, ಎಲ್ಲ ನಮ್ಗೆ ಆಚಾರ. ನಾಳೆನೇ ಸ್ವಾಮಿಗಳನ್ನ ಕಂಡು ಆದಷ್ಟು ಬೇಗ ಇದ್ಕೊಂಡು ಪರಿಹಾರ ಹುಡ್ಕೋಣ. ಒಂದೆರಡು ದಿನ ಸುಧಾರಿಸ್ಕೊಳ್ಳಿ. ಸರಿ ಮಾವ. ಬಾಳೆ ಮಗ ನೀನಾದ್ರೂ ಬೈರ್ ಬುದ್ಧಿ ಹೇಳಬಾರ್ದಿಲ್ಲ. ಏನೋ ಕೆಟ್ಟಗಳಿಗೆ ಗ್ರಾಚಾರ, ಅವ್ನ ಹಿಂಗೆಲ್ಲ ಆಡಿಸ್ತೈತೆ ಸ್ವಾಮಿಗಳೇ. ಅಲ್ಲಾಡ್ಸ್ಲಿ ಅಲ್ಲಾಡ್ಸ್ಲಿ.
ಈ ಮುನಿಸ್ವಾಮಿ ಮನಸ್ಸು ಮಾಡಿದ್ರೆ ನವಗ್ರಹಗಳಿಗೆ ನವರಂಧ್ರದಲ್ಲೂ ನೀರಿಡಿಸ್ಬಿಡ್ತಾನೆ. ಇವೇನು ತಲೆ ಕೆಡಿಸ್ಕೋಬೇಡಿ, ದೇವಸ್ಥಾನದ ಹತ್ರ ಇರಿ, ಪರಿಹಾರ ಹುಡ್ಕೋಣ. ಸರಿ ಸ್ವಾಮಿ.